28 ದಿನಗಳು, 9 ಸ್ಟೇಟ್, 1 ಇಂಟರ್ನ್ಯಾಷನಲ್. ವುಮೆನ್ ರೈಡರ್ಸ್ ಸಾಧಿಸಕ್ಕಾಗಲ್ಲ, ಮಾಡಕ್ಕಾಗಲ್ಲ ಅಂತ ಆಡ್ಕೊಂಡ್ ನಗ್ತಿದ್ರಲ್ಲ, ಒಬ್ಬ ಬಂದು ಸಪೋರ್ಟ್ ಮಾಡ್ಲಿಲ್ವಲ್ಲ ನಮಗೆ. ಇವತ್ತು ಪೂರೈಸಿದೀವಿ, ಇವತ್ತು ಪ್ರೂವ್ ಮಾಡಿದೀವಿ ವುಮೆನ್ಸ್ ಯಾವ ಒಂದು ಕ್ಷೇತ್ರದಲ್ಲೂ ಕಮ್ಮಿ ಇಲ್ಲ ಅಂತ ಹೇಳಿ. ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬಂದಿದೀವಿ. ಕರ್ನಾಟಕದಿಂದ ಕಾಸ್ ರೈಡ್ ನ ನೇಪಾಳ ಗಂಟ ತಗೊಂಡೋಗಿರೋದು ನಾವೇ ಫಸ್ಟ್. ಕಾಸ್ ರೈಡ್ ಹೆಸರು ಮಾತ್ರ ಅಲ್ಲ, ಹೋಗಿರೋ ಸ್ಟೇಟ್ ಅಲ್ಲಿ ಸಂದೇಶ ಕೂಡ ಸಾರಿ ಬಂದಿ ಇವತ್ತು ಎಕ್ಸಾಂಪಲ್ ಆಗಿದೀವಿ. ಸೊ ನಮಗ್ ಸಪೋರ್ಟ್ ಮಾಡದೆ ಇಲ್ದಿರೋರ್ಗೆ, ಸಪೋರ್ಟ್ ಮಾಡಿರೋರ್ಗೆ ಎಲ್ಲರಿಗೂ ಥ್ಯಾಂಕ್ ಯು. ಜೊತೆಗೆ ಹೆಣ್ಮಕ್ಳು ಮನ್ಸ್ ಮಾಡಿದ್ರೆ ಏನ್ನ ಬೇಕಾದ್ರೂ ಸಾಧಿಸ್ತಾರೆ. ಅದಕ್ಕೆ ಇವತ್ತು ನಾನು ಅನಿತಾನೆ ಪ್ರೂಫ್. ತೊಡೆ ತಟ್ಟಿ ಹೇಳ್ತೀವಿ, ವಿ ಮೇಡ್ ಇಟ್.